ನಮಸ್ಕಾರ ಗೆಳೆಯರೇ, ಇಲ್ಲಿ ನೋಡ್ರಿ ನಾವು ಕೈಯಲ್ಲಿ ಎರಡು ಎರೆಹುಳುಗಳನ್ನು ತೊಗೊಂಡಿದ್ದೀನಿ. ಇದರಲ್ಲಿ ನೋಡ್ರಿ ನಾನು ಬರೀ ಮೂರ್ನಾಲ್ಕು ಕಾಳು ಯೂರಿಯಾ ಗೊಬ್ಬರವನ್ನು ಹಾಕ್ತೀನಿ. ಇದು ನೋಡ್ರಿ ಯಾವ ರೀತಿ ಒದ್ದಾಡ್ತಾವೆ ಇವು. 5 ರಿಂದ 10 ಸೆಕೆಂಡಲ್ಲಿ ಇದು ಸಾಯ್ತಾವೆ. ನಾವು ಹೇಳೋಕ್ಕೆಲ್ಲ ಎರೆಹುಳುಗಳು ನಮ್ಮ ರೈತನ ಮಿತ್ರ ಅಂತ ಹೇಳಿ ಕರಿತೀವಿ. ನಾವು ಗೊತ್ತಿದ್ದು ಗೊತ್ತಿರಲಾರ್ದು ಎಷ್ಟೋ ಟನ್ ಯೂರಿಯಾ ಗೊಬ್ಬರವನ್ನು ಬಳಸ್ಲಾತೀವಿ. ಇದರಿಂದ ನೋಡ್ರಿ ಎಷ್ಟು ಕೋಟಿಗಟ್ಟಲೆ ನಾವು ಎರೆಹುಳುಗಳನ್ನು ನಾವು ನಮ್ಮ ಸ್ವಂತ ಕೈಯಿಂದನೇ ನಾವು ಸಾಯಿಸ್ಲಾತೀವಿ. ನಾವು ಒಮ್ಮೆಲೆ ಅಂತರೂ ಬಿಡ್ಲಾಕಾಗೋದಿಲ್ಲ. ನಾವು ಎಷ್ಟು ಬಳಕೆ ಪ್ರಮಾಣವನ್ನು ಬಳಸಬೇಕು ಅಂತ ನಮ್ಗೆ ಗೊತ್ತಾಯ್ತಂತಂದ್ರೆ ನಾವು ಅದಕ್ಕಿಂತ ಕಡಿಮೆ ಮಾಡ್ಕೋತ ಹೋಲ ಬರ್ತದೆ. ಹೀಗೆ ಮಾಡೋದ್ರಿಂದ ನಮಗೆ ಲಾಸ್ ಆಗ್ತದೆ. ನಾವು ರೊಕ್ಕ ಕೊಟ್ಟು ಕೊಂಡ್ಕೊಂಬಂದ್ಕಿಸಿಂದ ನಮ್ಮ ಜಮೀನ ಆರೋಗ್ಯ ಎರೆಹುಳುಗಳು ಮಣ್ಣಿನಲ್ಲಿರುವಂಥ ಸೂಕ್ಷ್ಮಜೀವಿಗಳು ಸಾಯ್ತಾವ ಇದರಿಂದಾಗಿ. ಈ ರೀತಿ ಮಾಡೋದ್ರಿಂದ ನಮಗೆ ಭಾಳ ಹಾನಿ ಅದ. ಲಾಭ ಯಾರಿಗದ ಅಂತಂದ್ರೆ ಕಂಪ್ನಿಯವರಿಗೆ ಅದ. ನಾವು ಯೂರಿಯಾ ಗೊಬ್ಬರದಿಂದ ಹೆಚ್ಚಾಗಿ ಬಳಸೋದ್ರಿಂದ ಏನೇನು ದುಷ್ಪರಿಣಾಮಗಳು ಆಗ್ತಾವ ಅಂತ ಹೇಳಿ ನಿಮ್ಗೆ ಮಾಹಿತಿಯನ್ನು ಕೊಡ್ತೀನಿ. ವಿಡಿಯೋನ ಲಾಸ್ಟ್ ತನಕ ನೋಡ್ರಿ, ಬರ್ರಿ ವಿಡಿಯೋ ಶುರು ಮಾಡೋಣ. ಹೆಚ್ಚಾಗಿ ರೈತರು ಏನು ಮಾಡ್ತಾರೆ, ಯೂರಿಯಾ ಗೊಬ್ಬರ ಸ್ವಲ್ಪ ಕಡಿಮೆ ರೇಟ್ನಾಗ ಸಿಗ್ತದೆ ಅಂತ ಹೇಳಿ ಏನು ಮಾಡ್ತಾರೆ, ಹೆಚ್ಚು ಬಳಕೆ ಮಾಡ್ತಾರೆ. ಈ ರೀತಿ ಮಾಡೋದ್ರಿಂದ ನಮ್ಮ ಇಳುವರಿ ಹೆಚ್ಚಾಗೋದಿಲ್ಲ. ಸಾರಜನಕದ್ರೊಡನೆ ನಾವು ರಂಜಕ ಮತ್ತು ಪೊಟ್ಯಾಷ್ ಬೇಕು. ಇದರೊಡನೆ ಮತ್ತು ಸೂಕ್ಷ್ಮ ಪೋಷಕಾಂಶಗಳು ಮತ್ತು ದ್ವಿತೀಯ ಪೋಷಕಾಂಶಗಳು ಇವೆಲ್ಲ ಬೇಕು ನಮ್ಮ ಬೆಳೆಗಳಿಗೆ ಅಧಿಕ ಇಳುವರಿಯನ್ನು ಪಡಿಬೇಕಂತಂದ್ರೆ. ಅವನು ಎಷ್ಟೆಷ್ಟು ಪ್ರಮಾಣದಲ್ಲಿ ಬೇಕನ್ನೋದ್ರ ಬಗ್ಗೆ ನಮಗೆ ಗೊತ್ತಿರಬೇಕು. ಅತಿಯಾದರೆ ಅಮೃತ ವಿಷ ಅಂತ ಹೇಳ್ತಾರಲ್ಲ, ಅದೇ ರೀತಿ ನಾವು ಯೂರಿಯಾ ಗೊಬ್ಬರವನ್ನು ಹೆಚ್ಚಿಗೆ ಹಾಕಿದೆವು ಅಂತಂದ್ರೆ ನಮ್ಮ ಬೆಳೆ ಪೂರ್ತಿ ನಾಶ ಆಗ್ತದೆ. ನಾವು ಇಳುವರಿ ಸಿಗುವಂಥ ಇಳುವರಿನೂ ಕಡಿಮೆ ಆಗ್ತದೆ. ನಾವು ಈಗ ಉದಾಹರಣೆಗಾಗಿ ನೋಡ್ರಿ, ಮೆಣಸಿನಕಾಯಿ, ಟೊಮ್ಯಾಟೊ, ಬದನೆಕಾಯಿ ಮತ್ತು ಹತ್ತಿ ಅಂತ ಬೆಳೆಗಳಲ್ಲಿ ನೋಡ್ರಿ ಶಾಖೆ ಉದ್ದ ಅತಿ ಹೆಚ್ಚಾಯ್ತಂದ್ರೆ ಹೂಗಳ ಸಂಖ್ಯೆ ಕಡಿಮೆ ಆಗ್ತದೆ. ನೀವು ಗಮನಿಸ್ರಿ, ಹೂಗಳ ಹಂತದಲ್ಲಿ ಅದು ಯೂರಿಯಾ ಗೊಬ್ಬರವನ್ನು ಹಾಕಿದ್ವಿ ಅಂತಂದ್ರೆ ಹೂಗಳು ಕೊಳೆಯುವಂಥ ಸಮಸ್ಯೆ ಇರ್ತದೆ. ಮತ್ತು ಹೂಗಳು ಉದುರ್ತಾವೆ, ಕಾಯಿಗಳು ಉದುರ್ತಾವೆ, ಇನ್ನೂ ಎಳೆ ಕಾಯಿಗಳೇನದಲ್ಲ ಉದುರ್ತಾವೆ. ನಾವೇನು ಮಾಡಬೇಕು, ಹೂಗಳ ಹಂತದಲ್ಲಿ ನಾವು ಯೂರಿಯಾ ಗೊಬ್ಬರವನ್ನು ಬಳಸಬಾರ್ದು. ಮೊದಲು ಏನು ಬೆಳವಣಿಗೆ ಹಂತ ಇರ್ತದಲ್ಲ ನಮ್ಮ ಬೆಳೆಯೋದು, ಅವಾಗ ಬಳಸ್ಬೋದು ನಾವು. ಆದರೆ ಅದು ಹೆಚ್ಚಿನ ಪ್ರಮಾಣದಲ್ಲಿ ಬಳಸ್ತಾರೆ, ಟನ್ಗಟ್ಟಲೆ ಹಾಕ್ತಾರೆ ಯೂರಿಯಾ ಗೊಬ್ಬರವನ್ನು. ಟನ್ಗಟ್ಟಲೆ ಹಾಕೋದ್ರಿಂದ ಏನು ಲಾಭ ಆಗುವುದಿಲ್ಲ. ನಾವು ಜಮೀನಿಗೆ ಹಾಕಿದ ತಕ್ಷಣ ನಮ್ಮ ಬೆಳೆಗಳು ಬರೀ 40% ತೋತಾವೆ, ಉಳ್ಕಿದ 60% ಏನದ ಮತ್ತು ಮಣ್ಣಾಗಿ ಉಳಿದು ಬಿಡ್ತದೆ. ಅದೇ ಮತ್ತೆ ಏನು ಮಾಡ್ತದೆ, ನೀರಾಗ ಹಾಗೆ ನೀರು ಜಮೀನೊಳಗೆ ಇಂಕೋ ತಿಂಕೋತ ನೀರಿನ ಕೂಡ್ಕೋತಾವ. ನೀರು ಅದೇ ಮತ್ತೆ ಕಲುಷಿತಗೊಂಡು ಕಿಸಿಂದ ಅದೇ ನೀರನ್ನು ನಾವು ಕುಡಿದೇವು ಅಂತಂದ್ರೆ ನಮ್ಮ ಆರೋಗ್ಯಕ್ಕೂ ಹಾನಿ ಆಗ್ತದೆ. ಮತ್ತೊಂದು ಗೆಳೆಯರೆ, ನಮ್ಮ ಬೆಳೆಗಳಲ್ಲಿ ನಾವು ಯೂರಿಯಾ ಗೊಬ್ಬರವನ್ನು ಹಾಕಿದೀವಿ ಅಂತಂದ್ರೆ ನೋಡ್ರಿ ಎಲೆಗಳು ಹಚ್ಚ ಹಸಿರು ಕಾಣ್ತಿರ್ತಾವೆ, ಆದರೆ ಭಾಳ ಮೃದುವಾಗಿರ್ತಾವೆ. ಯಾಕೆ ಮೃದು ಆಗ್ತಾವ ಅಂತಂದ್ರೆ ನಮ್ಮ ಸಸ್ಯಗಳದ್ದೇನು ಬೆಳವಣಿಗೆ ಒಮ್ಮೆಲೆ ಆಗಿದ್ರಿಂದ ಅದು ಬೆಳೆಗಳಲ್ಲಿ ಏನು ಬರ್ತದೆ, ಮೃದುತ್ವ ಬರ್ತದೆ. ಅದರಲ್ಲಿ ಕೀಟಗಳ ಬಾಧೆ ಮತ್ತು ರೋಗಗಳ ಬಾಧೆ ಬರ್ಲಾಕ ಅದು ಸಾಮಾನ್ಯವಾಗಿ ಬಂದೇ ಬರ್ತಾವೆ. ಈಗ ಅನಾರೋಗ್ಯ ಇರುವಂಥ ಮನುಷ್ಯಗೆ ಹೆಚ್ಚಿಗೆ ಹೆಚ್ಚಿಗೆ ರೋಗಗಳು ಬರ್ತಾವೆ. ನಾವು ಯೂರಿಯಾ ಗೊಬ್ಬರವನ್ನು ಹಾಕಿದ್ವಿ ಅಂತಂದ್ರೆ ಹೆಚ್ಚಿಗೆ ನೀರು ಬಿಡಬೇಕು. ಈಗ ಗೋಧಿ ಬೆಳೆಯಲ್ಲಿ ನೋಡ್ರಿ, ಒಂದು ಅದೇ ನಾವು ತಿಪ್ಪೆ ಗೊಬ್ಬರ ಹಾಕಿ ಮಾಡಿದೆ ಅಂತಂದ್ರೆ 3-4 ನೀರನ್ನು ಬಿಡಬೇಕಾಗ್ತದೆ. ಅದೇ ನಾವು ಯೂರಿಯಾ ಗೊಬ್ಬರವನ್ನು ಹಾಕಿದ್ವಿ ಅಂತಂದ್ರೆ ಏನಿಲ್ಲ ಅಂತಂದ್ರೆ ಒಂದು 8-10 ನೀರು ಬಿಡಬೇಕಾಗ್ತದೆ. ಇಲ್ಲೇ ಗೊತ್ತಾಗ್ತದೆ, ನಾವು ರಾಸಾಯನಿಕ ಗೊಬ್ಬರಗಳನ್ನು ಬಳಸಿದೆವು ಅಂತಂದ್ರೆ ಅತಿ ಹೆಚ್ಚಾಗಿ ನೀರು ತೊಗೋತಾವೆ. ಮತ್ತು ಇದು ಏನಾಗ್ತದೆ, ನಮ್ಮ ಮಣ್ಣು ಏನಾಗ್ತದೆ, ಹುಳಿ ಆಗ್ತದೆ. 1 ವರ್ಷ ಬೆಳೀತದೆ, 2 ವರ್ಷ ಬೆಳೀತದೆ, 3ನೇ ವರ್ಷ ಇದು ಏನೂ ಬೆಳೆಯಂಗಿಲ್ಲ, ಬರ್ಡ್ ಆಗಿಬಿಡ್ತದೆ ಜಮೀನು. ನಾವು ಒಮ್ಮೆಲೆ ಅಂತರೂ ಬಿಡ್ಲಾಕೆ ಆಗೋದಿಲ್ಲ ಇವು ರಾಸಾಯನಿಕ ಗೊಬ್ಬರಗಳನ್ನು. ಆದಷ್ಟು ಕಡಿಮೆ ಮಾಡ್ಕೊತ ಹೋಗಬೇಕು. ಪ್ರತಿ ವರ್ಷ ಕಡಿಮೆ ಮಾಡ್ಕೋತ ಹೋದೆವು ಅಂತಂದ್ರೆ ಒಂದು ಮಟ್ಟಕ್ಕೆ ಬಂದ್ಕಿಸಿಂದ ನಾವು ಬಿಟ್ಟು ಬಿಡ್ಬೋದು ಇವುಗಳನ್ನು. ಹೆಚ್ಚಾಗಿ ನಾವು ರಾಸಾಯನಿಕ ಗೊಬ್ಬರಗಳನ್ನು ಬಿಟ್ಟುಕಿಸಿಂದ ಸಾವಯವ ಗೊಬ್ಬರಗಳನ್ನು ಎರೆ ಗೊಬ್ಬರಗಳನ್ನು ಹಾಕೋದ್ರಿಂದ ನಮ್ಮ ಮಣ್ಣಿನ ಫಲವತ್ತತೆ ಹೆಚ್ಚಾಗ್ತದೆ. ಗೆಳೆಯರೇ, ನಾವು ಯೂರಿಯಾ ಗೊಬ್ಬರವನ್ನು ಎಷ್ಟು ಪ್ರಮಾಣದಲ್ಲಿ ಬೆಳೆಸಬೇಕು, ಯಾವ ಹಂತದಲ್ಲಿ ಬೆಳೆಸ್ಬೇಕಂತೇಳಿ ಇನ್ನೂ ಒಂದು ವಿಡಿಯೋ ಮಾಡಿದ್ದೀವಿ ನಾವು, ಸಂಪೂರ್ಣವಾದಂಥ ಮಾಹಿತಿನ ಕೊಟ್ಟಿವಿ. ಆ ವಿಡಿಯೋವಿನ ಲಿಂಕನ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಕಾಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ. ಇಲ್ಲಿ ಸ್ಕ್ರೀನ್ ಮೇಲೆ ಕ್ಲಿಕ್ ಮಾಡಿ ಕೂಡ ನೋಡ್ಬೋದು. ಇದು ವಿಡಿಯೋ ಅನ್ನೋದಲ್ಲ, ಎಲ್ಲ ರೈತರು ಕೂಡ ಶೇರ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ, ಮತ್ತು ನಮ್ಮ ಫೇಸ್ಬುಕ್ ಪೇಜ್ನಾಗ ನೋಡ್ಲಾತ್ತಿರ ಫೇಸ್ಬುಕ್ ಪೇಜ್ಗೆ ಫಾಲೋ ಮಾಡಿರಿ. ಮತ್ತೆ ಬಿಟ್ಟಾಗೋಣ ಹೊಸ ವಿಡಿಯೋ ಹೊಸ ಮಾಹಿತಿಯೊಡನೆ. ಧನ್ಯವಾದಗಳು.